ಭಗವಂತನ ದರ್ಶನಕ್ಕಾಗಿ ನಾವೆಲ್ಲ ಮೆಟ್ಟಲೋತ್ಸವವನ್ನು ಮಾಡಲೇಬೇಕು. ಬಹಳ ಮೆಟ್ಟಲುಗಳನ್ನು ಹತ್ತಿ ಮೇಲೆ ಹೋಗಬೇಕಾದ ಅಗತ್ಯ ಇದೆ. ನಾವಿರುವ ಸ್ತರ ಬಹಳ ಕೆಳಮಟ್ಟದ್ದು, ಬಹಳ ಮೇಲಿನ ಸ್ತರಕ್ಕೆ ಹೋಗಬೇಕಾಗಿದೆ. ನಾವು ಮಾಡುವ ಸಾಧನೆ ಭಗವಂತನ ದರ್ಶನಕ್ಕೆ ಸಾಲದು. ಇನ್ನೂ ಸಾಧನೆಯ ಸೋಪಾನಗಳನ್ನು ಹತ್ತಿ ಮೇಲೆ ಹೋದಾಗ ಭಗವಂತನ ದರ್ಶನವಾಗುವುದಕ್ಕೆ ಸಾಧ್ಯ ಇದೆ. ಈ ದೃಷ್ಟಿಯಲ್ಲಿ ಮೆಟ್ಟಲೋತ್ಸವವನ್ನು ಮಾಡುತ್ತಾ ಭಗವಂತನಲ್ಲಿ ಎಲ್ಲರೂ ಪ್ರಾರ್ಥಿಸಿಕೊಳ್ಳಬೇಕಾದದ್ದು, ಜೀವನದಲ್ಲಿ ನಮ್ಮ ಸಾಧನೆಯ ಮಟ್ಟ ಏರತಾ ಹೋಗಲಿ. ಮೆಟ್ಟಲೋತ್ಸವದ ಮುಖಾಂತರ ನಮ್ಮ ಸಾಧನೆಯ ಮಟ್ಟದ ಉತ್ಸವ ಆಗಬೇಕು. ಒಂದೊಂದೇ ಮಜಲುಗಳನ್ನು ನಾವು ಏರ್ತಾ ಹೋಗಬೇಕು, ಆಗ ಭಗವಂತನ ದರ್ಶನ ಸಾಧ್ಯ. ಒಬ್ಬ ವ್ಯಕ್ತಿ 10 ಗಾಯತ್ರಿಯ ಜಪ ಮಾಡುವವ 100 ಮಾಡಬೇಕು, 1000 ಮಾಡಬೇಕು, ಶಾಸ್ತ್ರಗಳ ಶ್ರವಣ ಮಾಡಬೇಕು, ಅಧ್ಯಯನ ಮಾಡಬೇಕು, ಇನ್ನೂ ವಿಶೇಷವಾಗಿ ಭಗವಂತನ ಧ್ಯಾನವನ್ನು ಮಾಡಬೇಕು, ಪರೋಪಕಾರ ಮಾಡಬೇಕು, ಮಹಾತ್ಮರ ಸೇವೆ ಮಾಡಬೇಕು. ಒಂದೊಂದೇ ತಾನು ಬೆಳೆಸ್ತಾ ಹೋದಂತೆ ಭಗವಂತನ ದರ್ಶನವನ್ನು ನಾವು ಮಾಡಿಕೊಳ್ಳುವುದಕ್ಕೆ ಸಾಧ್ಯ. ತಿರುಪತಿಯಲ್ಲಿ ಸನ್ನಿಹಿತನಾದ ಶ್ರೀನಿವಾಸನ ದರ್ಶನ ಮಾಡುವುದಕ್ಕೆ ಇಷ್ಟು ಮೆಟ್ಟಲುಗಳನ್ನು ಹತ್ತಬೇಕು ಅಂದರೆ, ನಮ್ಮ ಹೃದಯದಲ್ಲಿಯೇ ಸನ್ನಿಹಿತನಾದ ಬಿಂಬರೂಪಿಯಾದ ಪರಮಾತ್ಮನ ಸಾಕ್ಷಾತ್ಕಾರವಾಗಬೇಕು ಅಂತಾದರೆ ಅದು ಬಹಳ ಕಷ್ಟ. ದೂರದಲ್ಲಿರುವ ಬೆಟ್ಟದ ಮೇಲಿರುವ ಭಗವಂತನನ್ನು ದರ್ಶನ ಮಾಡುವುದಕ್ಕೆ ಈ ಮೆಟ್ಟಲುಗಳನ್ನು ನೀವು ಹತ್ತಿದರೆ ಸಾಕು. ಆದರೆ ನಿಮಗೆ ಅತೀ ಹತ್ತಿರದ ಹೃದಯದೊಳಗೇ ಇರುವ ಭಗವಂತನ ದರ್ಶನಕ್ಕೆ ಇದಕ್ಕೂ ಬಹಳ ಮೆಟ್ಟಲುಗಳನ್ನು ಹತ್ತಬೇಕಾಗಿದೆ. ನೋಡಿದರೆ ಒಳಗೇ ಇದೆ, ಹತ್ತಿರ ಅಲ್ಲ, ನಮ್ಮ ಒಳಗೇ ಇದ್ದಾನೆ ಭಗವಂತ. ಆದರೆ ಅವನ ದರ್ಶನಕ್ಕೆ ಎಷ್ಟು ಮೆಟ್ಟಲುಗಳನ್ನು ಹತ್ತಬೇಕೋ ಲೆಕ್ಕ ಇಲ್ಲ. ಅಂತಹ ಸಾಧನೆಯ ಮೆಟ್ಟಲುಗಳನ್ನು ಹತ್ತಿ ಭಗವಂತನ ದರ್ಶನ ಮಾಡಿಕೊಳ್ಳುವ ಯೋಗ್ಯತೆ ನಮಗೆ ಬರಲಿ ಅಂತ ಪ್ರಾರ್ಥಿಸೋಣ. ಇನ್ನಷ್ಟು ನಮ್ಮಿಂದ ಸತ್ಕಾರ್ಯಗಳು ನಡೆಯಲಿ, ಮಹಾತ್ಮರ ಸೇವೆಯಾಗಲಿ, ಸಚ್ಚಾಸ್ತ್ರಗಳ ಶ್ರವಣ ಆಗಲಿ, ಅದರಿಂದ ಭಗವಂತನಲ್ಲಿ ವಿಶೇಷವಾದಂತಹ ಭಕ್ತಿ ಬಂದು ಆ ಭಕ್ತಿಯ ಮೂಲಕ ಪರಮಾತ್ಮನ ದರ್ಶನವಾಗಲಿ ಎಂಬುದಾಗಿ ನಾವು ಪ್ರಾರ್ಥನೆಯನ್ನು ಮಾಡೋಣ. ಭಗವಂತನ ಆಟ ತಿಳಿಯದೋ ನಿನ್ನಾಟ, ತಿರುಪತಿಯ ವೆಂಕಟ ಅಂತ ದಾಸರು ಭಗವಂತನನ್ನು ಕೊಂಡಾಡಿದ್ದಾರೆ. ನಿಜವಾಗಿಯೂ ದೇವರ ಆಟ ಯಾರಿಗೂ ತಿಳಿಯಲು ಸಾಧ್ಯ ಇಲ್ಲ. ಅದೇನು ಹಾಗೆ ಹೇಳ್ತೀರಿ? ಶ್ರೀಮದ್ ಭಾಗವತದ ಸಪ್ತಾಹದ ಶ್ರವಣವನ್ನು ಎಷ್ಟೋ ಬಾರಿ ಮಾಡಿದ್ದೇವೆ, ರಾಮಾಯಣದ ಶ್ರವಣವನ್ನು ಮಾಡಿದ್ದೇವೆ, ರಾಮಾಯಣದಲ್ಲಿ ರಾಮನ ಆಟವನ್ನು ಕೇಳಿದ್ದೇವೆ, ಶ್ರೀಮದ್ ಭಾಗವತದಲ್ಲಿ ಕೃಷ್ಣನ ಲೀಲೆಗಳನ್ನು ವಿಶೇಷವಾಗಿ ದಶಮಸ್ಕಂಧದಲ್ಲಿ ಕೇಳಿದ್ದೇವೆ, ಇನ್ನಿತರ ಅವತಾರಗಳ ಲೀಲೆಗಳನ್ನು ಬೇರೆ ಬೇರೆ ಸ್ಕಂಧಗಳಲ್ಲಿ ನಾವು ತಿಳಿತೇವೆ. ನರಸಿಂಹದೇವರ ಲೀಲೆಗಳನ್ನು ಸಪ್ತಮ ಸ್ಕಂಧದಲ್ಲಿ, ವರಾಹದೇವರ ಬಗ್ಗೆ ತೃತೀಯ ಸ್ಕಂಧದಲ್ಲಿ, ಹೀಗೆ ಬೇರೆ ಬೇರೆ ಅವತಾರಗಳ ಲೀಲೆಗಳು, ಆಟಗಳು, ಇವುಗಳನ್ನೆಲ್ಲ ನಾವು ಇತಿಹಾಸ ಪುರಾಣಗಳನ್ನು ಮೆಲುಕು ಹಾಕಿದಾಗ ಸುಲಭವಾಗಿ ತಿಳಿದುಕೊಳ್ಳುವುದಕ್ಕೆ ಸಾಧ್ಯ ಇದೆ. ತಿಳಿಯದೋ ನಿನ್ನಾಟ, ತಿರುಪತಿಯ ವೆಂಕಟ ಅಂತ ಯಾಕೆ ಹೇಳಿದರು ದಾಸರು? ಸಂಸ್ಕೃತ ಬಲ್ಲವರು ಸಂಸ್ಕೃತ ಗ್ರಂಥಗಳನ್ನು ಅಧ್ಯಯನ ಮಾಡಿ ತಿಳಿಯುವುದಕ್ಕೆ ಸಾಧ್ಯ ಇದೆ. ಸಂಸ್ಕೃತ ಬರದೆ ಕನ್ನಡವನ್ನು ಮಾತ್ರ ಬಲ್ಲವರು ದಾಸರ ಪದಗಳನ್ನೇ ಓದಿ ದಾಸರು ವರ್ಣನೆ ಮಾಡಿದ ಲೀಲೆಗಳನ್ನೇ ತಿಳಿದರೂ ಬೇಕಾದಷ್ಟು ಭಗವಂತನ ಬಗ್ಗೆ ತಿಳಿಯುವುದಕ್ಕೆ ಸಾಧ್ಯ ಇದೆ. ಏನಿಲ್ಲ ಅಂದರೆ ಹಿರಿಯರ ಬಾಯಿಯಿಂದ ಕೇಳಿ ಅರ್ಥ ಮಾಡಿಕೊಳ್ಳೋದಕ್ಕಾಗುತ್ತೆ, ಯಾಕೆ ತಿಳಿಯೋದಿಲ್ಲ ದೇವರ ಆಟ ಅಂತ? ನಿಜ, ಅದೇ ಭಗವಂತನ ಅದ್ಭುತವಾದಂತಹ, ಇದೇ ಒಂದು ವಿಚಿತ್ರವಾದ ಆಟ. ಇದೇ ತಿಳಿಯೋದಿಲ್ಲ. ಏನು ತಿಳಿಯೋದಿಲ್ಲ ಅಂದರೆ, ನಮಗೆ ತಿಳಿಯತ್ತೆ ಆದರೂ ತಿಳಿಯೋದಿಲ್ಲ, ಅಂದ್ರೇನು ಅಂತ ತಿಳಿಯೋದಿಲ್ಲ. ತಿಳಿಯೋದೋ ನಿನ್ನಾಟ, ಇದು ಒಂದು ದೇವರ ಆಟವೇ. ದೇವರ ಬಗ್ಗೆ ನಾವು ತಿಳಿತೇವೆ ಚೆನ್ನಾಗಿ, ಎಲ್ಲ ಕಥೆಗಳೂ ಗೊತ್ತು. ಕೃಷ್ಣನ ಕಥೆ ಕೇಳಿದರೆ ಚಿಕ್ಕ ಮಕ್ಕಳು ಕೂಡ ಹೇಳುವುದಕ್ಕೆ ಸಿದ್ಧ. ಅದರಲ್ಲಿ ವಿಶೇಷವಾಗಿ ತಿರುಪತಿಯ ತಿಮ್ಮಪ್ಪನ ಅನುಗ್ರಹದಿಂದ, ದಾಸ ಸಾಹಿತ್ಯ ಪ್ರಾಜೆಕ್ಟಿನ ಒಂದು ವಿಶೇಷ ಕೃಪೆಯಿಂದ, ಶ್ರೀನಿವಾಸನ ಪರಮಾನುಗ್ರಹದಿಂದ ಎಲ್ಲ ಮಹಿಳಾ ಮಂಡಳಿ, ಭಜನಾ ಮಂಡಳಿಗಳು, ಪುರುಷರು, ಸ್ತ್ರೀಯರು, ಮಕ್ಕಳು ಎಲ್ಲರೂ ಚೆನ್ನಾಗಿ ದಾಸ ಸಾಹಿತ್ಯದ ಅಭ್ಯಾಸವನ್ನು ಮಾಡ್ತಾ ಕೃಷ್ಣನ ರಾಮನ ಲೀಲೆಗಳನ್ನೆಲ್ಲ ಚೆನ್ನಾಗಿ ತಿಳಿದಿದ್ದೀರಿ. ಆ ಶ್ರೇಯಸ್ಸೆಲ್ಲ ದಾಸ ಸಾಹಿತ್ಯದ ಪ್ರಾಜೆಕ್ಟಿಗೆ ಸೇರಬೇಕಾದದ್ದು. ಹೀಗಿರುವಾಗ ದೇವರ ಲೀಲೆಗಳು, ಆಟಗಳು ತಿಳಿದಿವೆ ಆದರೂ ತಿಳಿದಿಲ್ಲ. ಕೃಷ್ಣನ ಲೀಲೆ ಗೊತ್ತು ಅಂದರೆ ಗೊತ್ತು, ಕೃಷ್ಣ ಗೋವರ್ಧನ ಪರ್ವತ ಎತ್ತಿದ ಗೊತ್ತು, ಹೇಗೆ ಎತ್ತಿದ,
ಪುಟ್ಟ ಬಾಲಕ ತನ್ನ ಬೆರಳಿನ ಮೇಲೆ 7 ದಿವಸಗಳವರೆಗೆ ಗೋವರ್ಧನ ಪರ್ವತವನ್ನು ಎತ್ತಿದ ಅಂದರೆ ಅರ್ಥ ಮಾಡಿಕೊಳ್ಳೋದು ಹೇಗೆ? ಇನ್ಫಾರ್ಮೇಷನ್ ಇದೆ, ಹೇಗೆ ಸಾಧ್ಯ ಇದು? ಅದು ಗೊತ್ತಾ? ತಿಳಿಯದೋ ನಿನ್ನಾಟ ತಿರುಪತಿಯ ವೆಂಕಟ, ಗೊತ್ತಿಲ್ಲ. 7 ದಿನ ಭಾಗವತ ಕೇಳಿದಿರಿ, ಆದರೆ 7 ದಿನ ಕೃಷ್ಣ ಗೋವರ್ಧನ ಪರ್ವತವನ್ನು ಹೇಗೆ ಎತ್ತಿ ಹಿಡಿದ? ಒಬ್ಬ ಹುಡುಗನಿಗೆ ಇದು ಸಾಧ್ಯವೇ? ಅದು ನಮಗೆ ಅರ್ಥವಾಗಲಿಕ್ಕೆ ಸಾಧ್ಯವಿಲ್ಲ. ಅತಿಮಾನುಷ್ಯ ಶಕ್ತಿ ಅದು. ಮನುಷ್ಯರಿಗೆ ಮೀರಿದಂತಹ ಈ ಘಟನೆಯನ್ನು ನಾವು ಮನುಷ್ಯ ಬುದ್ಧಿಯಿಂದ ಊಹೆ ಮಾಡಿ ತಿಳಿದುಕೊಳ್ಳೋದಕ್ಕಾಗೋದೇ ಇಲ್ಲ. ನಮಗೆ ತಿಳಿಯೋದಿಲ್ಲ ಅಂತ ತಿಳ್ಕೊಳ್ಳೋದು ಅದನ್ನು. ಅದು ಸತ್ಯ, ಆದರೆ ಹೇಗೆ ಅಂತ ನಾವು ಅರ್ಥ ಮಾಡಿಕೊಳ್ಳೋದಕ್ಕಾಗೋದಿಲ್ಲ. ಅದು ಭಗವಂತನ ಅದ್ಭುತವಾದ ಶಕ್ತಿ, ಅಚಿಂತ್ಯ ಶಕ್ತಿ, ನಮಗೆ ತಿಳಿಯಲಾಗದ ಶಕ್ತಿ ಅಂತ ತಿಳಿಯೋದಷ್ಟೆ. ಅಂತಹ ಘಟ ಸರ್ಪ ಕಾಲಿಯ ನಾಗ ಒಂದು ಸಣ್ಣ ಹುಳ ಹತ್ತಿರ ಬಂದರೆ ಹೆದರ್ತಾರೆ ಮಕ್ಕಳು. ಶ್ರೀಕೃಷ್ಣ ಕಾಲಿಯ ನಾಗದ ಮೇಲೆ ರಂಗಮಂಚದ ಮೇಲೂ ಕುಣಿಯುವುದಕ್ಕೆ ಸಾಧ್ಯ ಇಲ್ಲ ಒಬ್ಬ ನಟನಿಗೆ, ಅಷ್ಟು ಅದ್ಭುತವಾದ ನಾಟ್ಯವನ್ನು ಮಾಡಿದ. ಬ್ರಹ್ಮಾದಿ ದೇವತೆಗಳೆಲ್ಲ ವಾದ್ಯ ಬಾರಿಸಿದ್ದಾರೆ, ಗಾನ ಮಾಡಿದ್ದಾರೆ. ಇಂತಹ ಅದ್ಭುತವಾದಂತಹ ಪರಮಾತ್ಮನ ನೃತ್ಯ, ಇದೊಂದು ದೇವರ ಆಟ. ಇದು ಗೊತ್ತು, ಕಥೆ ಗೊತ್ತು, ದೇವರು ಕಾಲಿಯ ಮರ್ದನ ಮಾಡಿದ ಅಂತ. ಆದರೆ ತಿಳಿಯದೋ ನಿನ್ನಾಟ, ಇದು ಹೇಗೆ ಸಾಧ್ಯ ಅನ್ನೋದು ನಮಗೆ ಅರ್ಥ ಆಗುವುದಿಲ್ಲ. ಪ್ರತಿಯೊಂದು ಹೀಗೆ ಇದೆ. ಮೆಟ್ಟಲೋತ್ಸವಕ್ಕೆ ಅಂತ ಇಷ್ಟು ಜನ ಮಹಿಳೆಯರನ್ನು, ಮಹಿಳಾ ಮಂಡಳಿಗಳನ್ನು ಅಷ್ಟು ದೂರದಿಂದ ಕರೆಸಿ 2 ದಿವಸ 3 ದಿವಸ ಏನೋ ಕಾರ್ಯಕ್ರಮಗಳನ್ನೆಲ್ಲ ಮಾಡಿ, ಪ್ರಶ್ನೋತ್ತರಗಳನ್ನು ಮಾಡಿ, ನಿಮಗೆಲ್ಲ ವ್ಯವಸ್ಥೆ ಮಾಡಿ ನಿಮ್ಮ ನಿಮ್ಮ ಊರಿಗೆ ಮನೆಗೆ ಕೊಟ್ಟು ಕಳಿಸೋದರೊಳಗೆ ಅವರಿಗೊಂದು ದೊಡ್ಡ ತಪಸ್ಸಾಗಿರ್ತದೆ. ಆನಂದ ತೀರ್ಥಾಚಾರ್ಯರು ಬೇಸರದಿಂದ ಮಾಡೋದಿಲ್ಲ, ಸಂತೋಷದಿಂದ ಮಾಡ್ತಾರೆ, ಆದರೆ ಶ್ರಮ ಮಾತ್ರ ಬಹಳ ಇದೆ. ಅಂತೂ ಕಾರ್ಯಕ್ರಮ ಎಲ್ಲ ಚೆನ್ನಾಗಿ ಆಯ್ತಪ್ಪ, ಸುರಕ್ಷಿತವಾಗಿ ಎಲ್ಲರೂ ಹೊರಟರು ಅಂತ ಹೇಳಿ ದೇವರಿಗೊಂದು ಸಾಷ್ಟಾಂಗ ನಮಸ್ಕಾರ ಹಾಕ್ತಾ ಈ ವರ್ಷದ ಜವಾಬ್ದಾರಿ ಮುಗಿಯಿತು ಅಂತ. ಒಂದು 3 ದಿವಸ ಏನೇನೂ ಕಾರ್ಯಕ್ರಮ ಇಲ್ಲ, ಬರೋದು ಪ್ರಶ್ನೋತ್ತರಗಳು, ಭಜನೆ ಇಷ್ಟು ಮಾಡಿಕೊಂಡು 2 ಹೊತ್ತು ಊಟ ಮಾಡಿ ಹೋಗೋದಕ್ಕೇ ಇಷ್ಟು ಜನರನ್ನು ಮೇಂಟೈನ್ ಮಾಡೋದು ಕಷ್ಟ ಅಂದರೆ, 16,108 ಜನರ ಜೊತೆಗೆ ಮದುವೆ ಮಾಡಿಕೊಂಡು ಸಂಸಾರ ಮಾಡಬೇಕು ಅಂದರೆ ಎಷ್ಟು ಕಷ್ಟ ಆಗಿರಲಿಕ್ಕಿಲ್ಲ. ಆದರೆ ಕಷ್ಟವಾಗಿದೆಯಾ ದೇವರಿಗೆ? ಏನೂ ಕಷ್ಟ ಆಗಿಲ್ಲ. ಇದು ಹೇಗೆ ಸಾಧ್ಯ? ತಿಳಿಯೋದೋ ನಿನ್ನಾಟ ತಿರುಪತಿಯ ವೆಂಕಟ. ಅದು ತಿಳಿಯೋದಕ್ಕೆ ಸಾಧ್ಯವಿಲ್ಲದೇ ಇದ್ದದ್ದು. ನಾರದರು ಮಹಾಜ್ಞಾನಿಗಳು, ನಿರಂತರ ಭಗವಂತನ ಉಪಾಸನೆ ಮಾಡುವವರು, ಪರಮಹಂಸರವರು, ಸನ್ಯಾಸಿಗಳು. ಅಂತಹ ನಾರದರಿಗೆ ಕುತೂಹಲ, ಹೇಗೆ ಇರಬಹುದು ದೇವರು ಅಂತ ನೋಡೋದಕ್ಕೆ ಪ್ರತಿಯೊಬ್ಬರ ಮನೆಗಳಿಗೆ 16,108 ಮನೆಗಳಿಗೆ ಅವರು ತಿರುಗ್ತಾರೆ. ಬೇರೆ ಏನು ಅವರಿಗೆ ಜಿಜ್ಞಾಸೆ ಇಲ್ಲ, ದೇವರ ಮಹಿಮೆಯನ್ನು ತಿಳ್ಕೋಬೇಕು ಅನ್ನುವ ಭಕ್ತಿ. ಪ್ರತಿಯೊಬ್ಬರಿಗೂ ನನ್ನನ್ನು ಬಿಟ್ಟು ಕೃಷ್ಣ ಸರಿಯೋದಿಲ್ಲ ಅನ್ನುವ ಭಾವನೆ, ನನ್ನ ಮನೆಯಲ್ಲಿಯೇ ಇದ್ದಾನೆ ಅಂತ. ಒಂದು ಕಡೆಗೆ ಮಕ್ಕಳಿಗೆ ಪಾಠ ಹೇಳ್ತಾನೆ, ಒಂದು ಕಡೆಗೆ ಮಂತ್ರಿಗಳ ಜೊತೆಗೆ ಆಲೋಚನೆ ಮಾಡ್ತಾನೆ, ಒಂದು ಕಡೆಗೆ ಅಶ್ವಾಗಾರದಲ್ಲಿದ್ದಾನೆ, ಇನ್ನೊಂದು ಕಡೆಗೆ ಗಜಾಗಾರದಲ್ಲಿರ್ತಾನೆ, ಮತ್ತೊಂದು ಕಡೆಗೆ ಆಟ ಆಡ್ತಾನೆ, ಇನ್ನೊಂದು ಕಡೆಗೆ ಹೆಂಡತಿಯ ಜೊತೆಗೆ ಮಾತನಾಡ್ತಾನೆ. ಒಂದೊಂದು ಮನೆಯಲ್ಲಿ ಒಂದೊಂದು ರೀತಿಯಿಂದ ಇದ್ದಾನೆ ಪರಮಾತ್ಮ. ಒಬ್ಬ ಗೃಹಸ್ಥ ಮನೆಯಲ್ಲಿ ಬೆಳಗ್ಗೆಯಿಂದ ಸಂಜೆಯವರೆಗೆ ಮಾಡೋದು ಅಂದರೆ ಉಮಾಮಹೇಶ್ವರಿ ವ್ರತ ಅಂತಾರೆ, ಊಟ ಮಾಡಿ ಮಲ್ಕೊಳ್ಳೋದು ಅಂತ ಅರ್ಥ. ಇಷ್ಟು ಬಿಟ್ಟರೆ ಇವರಿಗೆ ಏನು ಮಾಡ್ತಿದ್ರಿ? ಇದೇ ಕಥೆ ಹೇಳ್ತಾನೆ, ಎದ್ದು ತಕ್ಷಣ ಚಹಾ ಕೊಡದೆ, ಕಾಫಿ ಕೊಡದೆ, ಸ್ವಲ್ಪ ಹೋಗಿ ಬಂದು ಮತ್ತೆ ಟಿಫಿನ್ ಮಾಡಿದೆ, ಆಮೇಲೆ ಇಷ್ಟು ಉದ್ಯೋಗಕ್ಕೆ ಹೋದೆ, ಹೋದ ಮೇಲೆ ಅಲ್ಲಿ ಮತ್ತೆ ಏನು ಮಾಡೋದು, ಮತ್ತೆ ತಿನ್ನೋದ್ರಿಂದಲೇ ಶುರು. ಹೋದ ತಕ್ಷಣ ಒಂದಿಷ್ಟು ತಿಂದು 1-4 ಜನ ಕೆಲಸ ಮಾಡಿ ಮತ್ತೆ ಊಟ, 20 ಸಲ ಊಟನೇ ಬರ್ತದೆ, ತಿನ್ನೋದು ಕುಡಿಯೋದು ಊಟ ಮಾಡೋದು ಮಲಗೋದು ಹರಟೆ ಹೊಡೆಯೋದು. 16,108 ತರಹದ ಗೃಹಸ್ಥ, ಒಬ್ಬ ರಾಜ, ಒಬ್ಬ ಜವಾಬ್ದಾರಿಯ ವ್ಯಕ್ತಿ ಮಾಡಲೇಬೇಕಾದ ಕರ್ತವ್ಯ ಕರ್ಮಗಳು ಏನು ಅಂತ ಮಾಡಿ ತೋರಿಸುವ ಆ ಭಗವಂತನ ಅದ್ಭುತವಾದ ಲೀಲೆಗಳನ್ನು ಕಂಡು ತಿಳಿಯದೋ ನಿನ್ನಾಟ ಅಂತ ಕೈ ಎತ್ತಿದರು ನಾರದರಂತಹ ಮಹಾಜ್ಞಾನಿಗಳು, ತಿರುಪತಿಯ ವೆಂಕಟ. ತಿಳಿಯದೋ ನಿನ್ನಾಟ, ಇಷ್ಟೆಲ್ಲ ಮಾಡಬೇಕೆ? ಒಬ್ಬ ಗೃಹಸ್ಥ ಇಷ್ಟು ಕರ್ತವ್ಯ ಕರ್ಮಗಳನ್ನು ಮಾಡಬೇಕು ಅಂತ ತೋರಿಸಿಕೊಡ್ತೀಯಲ್ಲ, ಅಜ್ಞಾನಿಗಳು ಮೂಢರು ಏನೂ ಮಾಡದೆ ವ್ಯರ್ಥ ಕಾಲ ಹರಣೆ ಮಾಡ್ತಾರಲ್ಲ, ನಿನ್ನನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿಲ್ಲ ಅಂದರು ನಾರದರು. ಇದು ಭಗವಂತನ, ಹೀಗೆ ಅರ್ಥ ಮಾಡಿಕೊಳ್ಳಬೇಕು ಭಾಗವತವನ್ನು. ಪೂರ್ಣ ಅರ್ಥವಾಗುತ್ತೆ ಅಂತ ಅಲ್ಲವೇ ಅಲ್ಲ, ಆಗುವುದೇ ಇಲ್ಲ. ಆದರೆ ಏನು 4 ಮಾತುಗಳನ್ನು ಹೇಳಿದ್ದಾರೆ ಅದರಲ್ಲಿ ಕೆಲವು ನಮಗೆ ನಿಲುಕಲಾರದ ಮಾತುಗಳು. ಎಲ್ಲವನ್ನೂ ಆದರ್ಶವಾಗಿಟ್ಟುಕೊಳ್ಳುತ್ತೇವೆ ಅಂತ ಹೇಳಿ, ಹೇಗಿದ್ರು ನಾಳೆ ಬೆಳಗ್ಗೆ ಮೆಟ್ಟಲೋತ್ಸವ ಪ್ರಾರಂಭ ಆಗ್ತಾ ಇದೆ, ನಾನು ಒಂದು ಕಿರುಬೆರಳ ಕೆಳಗೆ ಹಾಕ್ತೇನೆ ಅಂದರೆ ಏನಾಗ್ತದೆ? ಏನೇನೂ ಆಗೋದಿಲ್ಲ. ಅಕಸ್ಮಾತ್ ಏನಾದರೂ ಆ ಮೆಟ್ಟಲದ ಮಧ್ಯದಲ್ಲಿ ಹಾಕಿದ ಸಿಮೆಂಟ್ ಹೋಗಿದ್ರೆ ಬೆರಳು ಒಳಗೆ ಸಿಕ್ಕೊಂಡ್ಬಿಡ್ತದೆ ಅಷ್ಟೇ, ಉಳಿದವರೆಲ್ಲ ಮುಂದೆ ಹೋಗ್ತಾರೆ, ನೀವು ಅಲ್ಲೇ ಕೂಡಬೇಕು. ಅದು ಬಿಟ್ಟರೆ ಹೆಚ್ಚಿಂದೇನಾಗೋದಿಲ್ಲ, ಒಂದು ಕಲ್ಲು ಮೇಲೆ ಹೇಳೋದಿಲ್ಲ, ಅದೆಲ್ಲ ಮಾಡೋದಿಲ್ಲ.
ಕೆಲವುದನ್ನು ಇದು ದೇವರಿಗೆ ಮಾತ್ರ ಸಾಧ್ಯವಾದದ್ದು ಅಂತ ತಿಳಿಯೋದು, ಇನ್ನು ಕೆಲವು ನಮಗೋಸ್ಕರ ದೇವರು ಮಾಡಿ ತೋರಿಸಿದ್ದು ಅಂತ ಅರ್ಥ ಮಾಡಿಕೊಳ್ಳು. ತಾನು ದೇವರ ಪೂಜೆಯನ್ನು ಮಾಡ್ತಾನೆ, ಬ್ರಾಹ್ಮಣರ ಸತ್ಕಾರ ಮಾಡಿದ್ದಾನೆ ಪರಮಾತ್ಮ ಒಂದು ಮನೆಯಲ್ಲಿ. ಓ, ಹಾಗಾದರೆ ಭಗವಂತನ ಪೂಜೆಯನ್ನು ನಾವು ಮಾಡಬೇಕು, ಮಕ್ಕಳಿಗೆ ಪಾಠ ಹೇಳಬೇಕು, ಬ್ರಾಹ್ಮಣರ ಸತ್ಕಾರ ಮಾಡಬೇಕು, ಅತಿಥಿ ಅಭ್ಯಾಗತರನ್ನು ಸಂತೋಷಪಡಿಸಬೇಕು, ಹೀಗೆ ಯಾವುದನ್ನು ಸಜ್ಜನರಿಗೆ ಬೋಧನೆ ಮಾಡೋದಕ್ಕೆ ಅಂತ ಪರಮಾತ್ಮ ಮಾಡಿ ತೋರಿಸಿದ್ದಾನೆ ಅವುಗಳನ್ನು ಮಾಡುವುದಕ್ಕೆ ಕಲಿಯುವುದಕ್ಕೆ ಪ್ರಯತ್ನ ಮಾಡಬೇಕು. ಅಂದರೆ ಅದು ಅರ್ಥ ಮಾಡಿಕೊಂಡಂತೆ, ಇಲ್ಲದೇ ಇದ್ದರೆ ಅರ್ಥ ಮಾಡಿಕೊಂಡಂತಲ್ಲ. ನಾವು ಹೇಗಿರಬೇಕು ಅನ್ನೋದನ್ನು ಒಬ್ಬನ ನೀರು ಬಡಿಸ್ತಾ ಇರ್ತಾನೆ, ಹುಡುಗನಿಗೆ ತೋರಿಸ್ತಾನೆ, ಅರ್ಥ ಆಯ್ತಲ್ಲ ಅಂತಾನೆ. ಅರ್ಥ ಆಯಿತು, ನೀರು ಬಡಿಸ್ತಾ ಇದ್ದಿದೆ, ಅರ್ಥ ಆಯಿತು. ಅದೆಲ್ಲ ಅರ್ಥ ಆಗೋದು, ನೀನು ಹೀಗೆ ನೀರು ಬಡಿಸು ಅಂತ ಅದರ ಅರ್ಥ. ಅರ್ಥ ಆಯ್ತಲ್ಲ ಅಂದರೆ ಹೌದು ಅರ್ಥ ಆಯಿತು, ಬರ್ತೇನೆ ನಾನು ಬಡಿಸೋದಕ್ಕೆ ಅಂತನಬೇಕು. ಆಗ ಅವನಿಗೆ ಅರ್ಥ ಆದ ಹಾಗೆ, ನೀನು ಬಡಿಸ್ತಾ ಇದ್ದಿ ಗೊತ್ತಾಯಿತು ಅರ್ಥ ಆಯಿತು ಅಂದರೆ ಅದೆಲ್ಲ ಅರ್ಥ. ಹಾಗೆ ಭಗವಂತ ಯಾವುದನ್ನು ನಮಗೆ ಮಾಡುವುದಕ್ಕೆ ಅಂತ ತೋರಿಸಿದ್ದಾನೆ, ಮರ್ತ್ಯಾವತಾರ ಸ್ವಿಹ ಮರ್ತ್ಯ ಶಿಕ್ಷಣ, ಅದನ್ನು ನಾವು ಅರ್ಥ ಮಾಡಿಕೊಂಡು ಜೀವನದಲ್ಲಿ ಅನುಷ್ಠಾನ ಮಾಡುವುದಕ್ಕೆ ಕಲಿಯಬೇಕು. ಆಗ ನಿಜವಾಗಿ ಅರ್ಥ ಮಾಡಿಕೊಂಡಂತೆ. ಇದು ಅವತಾರ ಕಾಲದಲ್ಲಿ ದೇವರು ತೋರಿಸಿದಂತಹ ಲೀಲೆಗಳ ಬಗ್ಗೆ ನಾವು ಅರ್ಥ ಮಾಡಿಕೊಳ್ಳಬೇಕಾದ ರೀತಿ. ಇನ್ನು ಪರಮಾತ್ಮ ಜಗತ್ತಿನ ಸೃಷ್ಟಿಯಾದಿಗಳನ್ನು ಮಾಡ್ತಾನೆ, ಅದು ದೊಡ್ಡ ಆಟ. ಇಡೀ ಜಗತ್ತಿನ ಸೃಷ್ಟಿಯೇ ದೇವರ ಆಟ. ಸ್ಥಿತಿ ಲಯ ನಿಯಮನ ಜ್ಞಾನ ಅಜ್ಞಾನ ಬಂಧ ಮೋಕ್ಷ ಏನೆಲ್ಲ ಜಗತ್ತಿಗೆ ಕೊಡ್ತಾನೆ ಎಲ್ಲವೂ ಆಟ ಅಂತ ಹೇಳಿದ್ದಾರೆ. ಇದೆಲ್ಲವೂ ಭಗವಂತನ ಲೀಲೆ ಅಂತ. ಯಾವುದರಿಂದಲೂ ಭಗವಂತನಿಗೆ ಪ್ರಯೋಜನ ಇಲ್ಲ, ಅದು ಅವನ ಸ್ವಭಾವ, ಆಟ ಅಷ್ಟೆ. ಇಡೀ ಜಗತ್ತಿನ ಇಷ್ಟೆಲ್ಲ ಕಾರ್ಯಗಳನ್ನು ಆಟದಂತೆ ಮಾಡಬೇಕಾದರೆ ಆ ಭಗವಂತನ ಶಕ್ತಿ ಅವನ ಯೋಗ್ಯತೆ ಏನು ಅದ್ಭುತವಾಗಿರಬಹುದು ಹೇಳಿ. ಏನು ಆಟ ಆಡ್ತಾ ಆಡ್ತಾ ಕೆಲಸ ಮಾಡಿಬಿಟ್ರು ಅಂತಂತಾರೆ, ಅದರ ಅರ್ಥ ಅಷ್ಟು ಅನಾಯಾಸವಾಗಿ ಏನು ಶ್ರಮ ಇಲ್ಲದೆ ಮಾಡಿದರು ಅಂತ. ಅಡುಗೆ ಮಾಡ್ತಾರೆ ಕೆಲವರು, ಸರಿಯಾಗಿ ಎಲ್ಲಿ ಎಲ್ಲಿ ಬಡಿಸಿರ್ತಾರೆ ಅಂತಲ್ಲಿ ಹೋಗಿ ಸಾಲಾಗಿ ಕೂಡಬೇಕು, ಬಡಿಸೋರು ಬಡಿಸಿದರೆ ಊಟ ಮಾಡ್ಕೊಂಡು ಎದ್ದು ಹೋಗಬೇಕು ಹೊರತು ಅಡುಗೆ ಮನೆಗೆ ಹೋಗ್ಲಿಕ್ಕೆ ಹೋಗಬಾರ್ದು. ನೋಡಲಿಕ್ಕಾಗೋದಿಲ್ಲ, ಆಮೇಲೆ ಅಡುಗೆ ಊಟ ಮಾಡಲಿಕ್ಕೆ ಬರೋದಿಲ್ಲ. ಆ ತರಹ ಇರ್ತದೆ ಅವರ ವೇಷ, ಅವರ ಭೂಷ, ಅಷ್ಟು ಶ್ರಮ, ಮೈಯೆಲ್ಲ ಬೆವರು, ಬಹಳ ಕಷ್ಟಪಟ್ಟು ಇಲ್ಲಿ ಕಪ್ಪೆಲ್ಲ ಇವರ ಮೈಗೆ ಪಂಜಾಕ್ಕೆ ಎಲ್ಲದಕ್ಕೂ ಹತ್ತಿ ಹೋಗಿರ್ತದೆ. ಅರ್ಧ ಇಡ್ಲಿ ಇವನ ಮೈ ಮೇಲೆ ಬಂದಿರ್ತದೆ, ಅರ್ಧ ಒಲೆ ಒಳಗೆ ಹೋಗಿರ್ತದೆ. ಇಷ್ಟೆಲ್ಲ ಕಷ್ಟಪಟ್ಟು ಇನ್ನು ಕೆಲವರು ಮಾಡ್ತಾರೆ ನೋಡ್ರಿ, ರುಚಿ ರುಚಿಯಾದ ಅಡುಗೆ ಮಾಡಿರ್ತಾರೆ. ಇದೀಗ ಸ್ನಾನ ಮಾಡಿ ಫ್ರೆಶ್ ಆಗಿ ಬಂದಿದ್ದಾರೆ, ಇನ್ಮೇಲೆ ಅಡುಗೆ ಪ್ರಾರಂಭ ಮಾಡ್ತಾರೋ ಅಂತನೋ ಹಾಗಿರ್ತದೆ ಅಡುಗೆ ಮುಗಿಸಿಬಿಟ್ಟಿರ್ತಾರೆ. ಶ್ರಮನೇ ಮಾಡ್ಕೊಳ್ಳೋದಿಲ್ಲ, ಮೈ ಕಪ್ಪಾಗಿರೋದಿಲ್ಲ, ಕಣ್ಣು ಕೆಂಪಾಗಿರೋದಿಲ್ಲ, ಬೆವರಿನ ಹನಿ ಇಲ್ಲ, ಮೈ ಮೇಲಿರುವಂತಹ ಗುಬ್ಬಿ ಚಂದನ ಮುದ್ರಿ ಹಾಗೆ ಝಳ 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 ಇರ್ತದೆ. ಬೆವರು ಬಂದಿರ್ತಾನೆ ಹೋಗ್ಬೇಕು, ಬೆವರೇ ಬಂದಿರೋದಿಲ್ಲ. ಯಾವಾಗ ಅಡುಗೆ ಶುರು ಮಾಡ್ತೀರಿ ಅಂತ, ಆಯಿತು ಊಟ ಕೊಡ್ಬೋದು ಅಂತಾರೆ. ಅದು ಯಾಕೆ, ಅದೇ ಕೌಶಲ. ಕೆಲಸ ಮಾಡುವುದು ಬೇರೆ, ಕೆಲಸದೊಳಗೆ ಕೌಶಲ ಅನ್ನೋದೊಂದು ಬೇರೆ. ಆ ಕೌಶಲ ಇದೆ, ಅಷ್ಟು ಅನಾಯಾಸವಾಗಿ ಆಟದಂತೆ ಮಾಡ್ತಾರೆ ಅವರು ಅದನ್ನು. ಅದೊಂದು ಕಾಟ ಅಲ್ಲ ಅವರಿಗೆ, ಮಾಡುವವರಿಗೆ ಅದು ಕಾಟ ಆದರೆ ಊಟ ಮಾಡುವವರಿಗೆ ಇನ್ನಷ್ಟು ಕಾಟ ಆಗಲಿಕ್ಕಿಲ್ಲ. ಒಬ್ಬರು ದೊಡ್ಡ ಸಾಹಿತಿಗಳ ಹತ್ರ ಬಂದು ಒಂದು ಕವಿತೆಯನ್ನು ತೋರಿಸಿದ್ರಂತೆ. ನಾನು ಇದನ್ನು ಬಹಳ ಬಹಳ ಕಷ್ಟಪಟ್ಟು ಬರೆದಿದ್ದೇನೆ, ದಯವಿಟ್ಟು ಓದ್ರೆ ಅಂತ. ಅವರಂದ್ರಂತೆ ಬೇಂದ್ರೆಯವರು, ಬೇಂದ್ರೆಯವರು ಅಂದ್ರಂತೆ, ನಿನಗೆ ಬರೆಯೋದಕ್ಕೆ ಇಷ್ಟು ಕಷ್ಟ ಆಗಿದ್ದರೆ ನನಗೆ ಓದಲಿಕ್ಕೆ ಇನ್ನೆಷ್ಟು ಕಷ್ಟ ಆಗಲಿಕ್ಕಿಲ್ಲ, ದಯವಿಟ್ಟು ಈ ಕವಿತೆಯನ್ನು ತೋರಿಸ್ಬೇಡ, ನೀನು ಮನೆಗೆ ತೊಗೊಂಡು ಹೋಗು ಅಂದ್ರಂತೆ. ಹೇಳೋ ತಾತ್ಪರ್ಯ, ಕಷ್ಟಪಟ್ಟು ಬರೆಯಬಾರದು, ಸಹಜವಾಗಿ ಬರಬೇಕು. ನಮ್ಮ ದಾಸರ ಪದಗಳು ಹಾಗೆ ಬಂದಿವೆ, ಕಷ್ಟಪಟ್ಟು ಬರೆದಿಲ್ಲ ಅದನ್ನು. ಸಹಜವಾಗಿ ಅನಾಯಾಸವಾಗಿ ಭಗವಂತನೊಳಗಿರುವ ಭಕ್ತಿಯ ಉದ್ರೇಕದಿಂದ ಭಾವನೆಗೆ ಪರವಶರಾಗಿ ಸಮಾಜದ ಉದ್ಧಾರವನ್ನು ಮಾಡಬೇಕು ಅನ್ನುವ ಕಳಕಳಿ ಅವರಲ್ಲಿ ಉಕ್ಕೇರಿದಾಗ ಸಹಜವಾಗಿ ಸ್ಪಾಂಟೇನಿಯಸ್ ಆಗಿ ಬಂದಂತಹ ಗಾಥೆಗಳು, ಭಗವಂತನ ವರ್ಣನೆ, ಸಮಾಜದ ಸುಧಾರಣೆ, ಇವುಗಳನ್ನು ಮಾಡುವುದಕ್ಕಾಗಿ ಅವರು ಮಾಡಿದಂತಹ ಹಾಡುಗಳು ಸಹಜವಾಗಿ ಬಂದದ್ದು ಅನ್ನೋದಕ್ಕೆ ನಮಗೆಲ್ಲ ಹಾಡಿದರೆ ಆನಂದ ಆಗ್ತದೆ. ಮಾಡೋದಕ್ಕೆ ಅವರು ಬಹಳ ಕಷ್ಟಪಟ್ಟರು ಅಂದರೆ ನಮಗೆ ಬಹಳ ಕಷ್ಟ ಆಗ್ತದೆ. ಆಮೇಲೆ ನೋಡಿ, ಒಂದು ಹಾಡು ಮಾಡುವುದು, ಒಂದು ಅಡುಗೆ ಮಾಡುವುದು, ಒಂದು ಮಾತಾಡೋದು, ಪ್ರತಿಯೊಂದರೊಳಗೂ ಕೌಶಲ ಇದೆ. ಅದು ಆಟ ಆಗಬೇಕು, ಅಷ್ಟು ಸಹಜವಾಗಿ ಮನುಷ್ಯನಿಂದ ಬರಬೇಕು, ಬರುತ್ತೆ ಪಳಗಿದ ಅವರಿಗೆ. ಭಗವಂತನಿಗೆ ಒಂದು ಸಣ್ಣ ಪುಟ್ಟ ಕೆಲಸ ಅಲ್ಲ, ವಿಶ್ವದ ಸೃಷ್ಟಿ, ವಿಶ್ವದ ಸ್ಥಿತಿ, ವಿಶ್ವದ ಸಂಹಾರ. ಸೃಷ್ಟಿ ಕೆಲವೊಮ್ಮೆ ಆಟ ಅಂತ ಮಾಡ್ಬೋದು, ಸಂಹಾರ ಅದು ಬಹಳ ಉಗ್ರನಾದರೆ ಮಾತ್ರ ಮಾಡಲಿಕ್ಕೆ ಸಾಧ್ಯ, ಭಾರೀ ಕ್ರೌರ್ಯ ಇದ್ದರೆ ಮಾತ್ರ ಸಾಧ್ಯ. ಬಹಳಷ್ಟು ಮನುಷ್ಯನಿಗೆ ಸಂತಾಪ ಆಗ್ತದೆ, ಒಬ್ಬನ ಮೇಲೆ ಸಿಟ್ಟು, ದ್ವೇಷ, ಅಸೂಯೆ ಇದೆ ಅಂದರೆ ಮೈಯೆಲ್ಲ ಉರಿದು ಹೋಗಿ
ಏನೇನೋ ಅಂದು ಆಡಿ ಆಯುಧಗಳನ್ನು ತೆಗೆದುಕೊಂಡು ಹೊಡೆದು ರಕ್ತಪಾತ ಮಾಡೋದು ಅಂದರೆ ಸತ್ತವನು ಸಾಯ್ತಾನೆ, ಜೊತೆಗೆ ಇವನು ಅರ್ಧ ಸತ್ತಿರ್ತಾನೆ ಹೊಡೆಯುವವನು. ಆದರೆ ಭಗವಂತನದು ಹಾಗಲ್ಲ, ಅವನು ಜಗತ್ತಿನ ಸಂಹಾರ ಮಾಡಿದರೂ ನಗತ ಮಾಡ್ತಾನೆ, ತೋರಿಸ್ತಾನೆ ಸಿಟ್ಟು ಬಂದ ಹಾಗೆ ಇಲ್ಲ ಅಂತಲ್ಲ. ಯದ್ರೋಷೋತ್ಕರ ದಕ್ಷ ನೇತ್ರ ಕುಟಿಲ ಪ್ರಾಂತೋತ್ಥಿತ ಅಗ್ನಿಸ್ಫುರತ್ ಖದ್ಯೋತೋಪಮ ವಿಸ್ಫುಲಿಂಗ ಭಸಿತಾ ಬ್ರಹ್ಮೇಶ ಶಕ್ರೋತ್ಕರಾ. ಭಾರೀ ಸಿಟ್ಟು, ಕೆಂಪು ಕಣ್ಣು ಕಿಡಿ ಹಾರಿದ ಹಾಗೆ, ಅದರಿಂದ ಎಲ್ಲರೂ ಭಸ್ಮ ಆದ ಹಾಗೆ ತೋರಿಸ್ತಾನೆ ದೇವರು. ಆದರೆ ಅವನಿಗೇನು ಸಂತಾಪ ಆಗಿರೋದಿಲ್ಲ. ನಾಟಕದೊಳಗೆ ಆರ್ಭಟ ಮಾಡ್ತಾರೆ, ಅಷ್ಟು ಉಗ್ರ ರೂಪ ತೋರಿಸ್ತಾರೆ. ಆ ಕಡೆಗೆ ನೇಪಥ್ಯದೊಳಗೆ ಹೋದ್ರೆ ನಗ್ತಾ ಇರ್ತಾರೆ. ಹಾಗಿರುತ್ತೆ ದೇವರ ನಾಟಕ. ಹಾಗೆ ಇಡೀ ಜಗತ್ತಿನ ಸೃಷ್ಟಿಸ್ಥಿತಿ ಲಯಗಳನ್ನು ದೇವರು ಮಾಡಬೇಕಾಗಿದ್ದರೆ ಆ ದೇವರ ಶಕ್ತಿ ಎಷ್ಟು ಅದ್ಭುತ. ಬಹುಚಿತ್ರ ಜಗದ್ ಬಹುಧಾ ಕಾರಣಾತ್ ಪರಶಕ್ತಿ ಅನಂತ ಗುಣ ಪರಮಃ. ಇದು ನಮಗೆ ತಿಳಿಯೋದಕ್ಕೆ ಸಾಧ್ಯವಿದೆಯೇ? ತಿಳಿಯದೋ ನಿನ್ನ ಆಟ ತಿರುಪತಿಯ ವೆಂಕಟ. ಭಗವಂತನ ಆಟವನ್ನು ನಾವು ತಿಳಿಯೋದಕ್ಕೆ ಸಾಧ್ಯ ಇಲ್ಲ. ನಾವು ಅಷ್ಟು ಕಷ್ಟಪಟ್ಟು ದೂರದಿಂದ ಬಂದ್ವಿ, ಒಂದು 5 ನಿಮಿಷನೂ ದೇವರ ಎದುರಿಗೆ ನಿಲ್ಲಿಸಲಿಲ್ಲ, ಹತ್ತಿರ ಹೋಗೋದಕ್ಕೇ ತಳ್ತಾ ಇದ್ರು. ತಿಳಿಯದೋ ನಿನ್ನ ಆಟ ತಿರುಪತಿ ವೆಂಕಟ, ಇದು ಒಂದೇ ದೇವರ ಆಟ ಅಂತ ತಿಳ್ಕೋಬೇಡ್ರಿ. ನಿಜ, ದೇವರ ಎದುರಿಗೆ ಒಂದು ಕ್ಷಣವೂ ನಾವು ನಿಲ್ಲೋದಕ್ಕೆ ಸಾಧ್ಯವಾಗಲಿಲ್ಲ. ಅಷ್ಟೂ ದೇವರು ನಮಗಾಗಿ ಅವಕಾಶ ಕೊಡಬಾರದೆ ಅಂತ ನಿಮಗೆ ಅನಿಸ್ಬೋದು. ಆದರೆ ದೇವರು ತಿರುಗಿ ನಿಮಗೊಂದು ಸವಾಲು ಹಾಕಿದರೆ ತಲೆ ಕೆಳಗೆ ಹಾಕಿದವರಿಗೆ ಮೇಲೆ ಹಾಕಿ ಎತ್ತಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಸವಾಲು ಹಾಕ್ತಾನೆ ದೇವರು. ನೀವು ಯಾವಾಗೋ ಒಂದು ಸಲ ದೇವರ ದರ್ಶನಕ್ಕೆ ಬಂದದ್ದಕ್ಕೆ ದೇವರು ನಿಮ್ಮ ಎದುರಿಗೆ ನಿದರ್ಶನವನ್ನು ಕೊಡಬೇಕು ಅಂತ ನಿಮಗೆ ಅಪೇಕ್ಷೆ ಇದೆ. ದೇವರು 24 ಗಂಟೆ ಅನಾದಿಕಾಲದಿಂದ ಅನಂತ ಕಾಲದವರೆಗೆ, ಈ ಜನ್ಮ ಅಲ್ಲ, ಹೋದ ಜನ್ಮ ಅಲ್ಲ, ಅದರ ಹಿಂದಿನ ಜನ್ಮ ಅಲ್ಲ, ಅನಾದಿಕಾಲದಿಂದ ಅನಂತ ಕಾಲದವರೆಗೆ ಪ್ರತಿಯೊಬ್ಬ ಜೀವನ ರಕ್ಷಣೆಗೆ ಅವರವರ ಜೀವ ಸ್ವರೂಪದೊಳಗೇ ಇದ್ದು ಅವರಿಗೆ ಬೇಕಾದ ಜ್ಞಾನ ಇಚ್ಛಾ ಪ್ರಯತ್ನಾದಿಗಳನ್ನೆಲ್ಲ ಕೊಡ್ತಾ, ಅವರ ಲಿಂಗದೇಹ ಅವರ ಸ್ಥೂಲ ದೇಹ ಎಲ್ಲವನ್ನೂ ನಿಯಮನ ಮಾಡ್ತಾ, ಪಂಚಜ್ಞಾನೇಂದ್ರಿಯ ಪಂಚಕರ್ಮೇಂದ್ರಿಯ ಮನಸ್ಸು, ಅವನಿಗೆ ಬೇಕಾದ ಆಹಾರ, ಅವನಿಗೆ ಬೇಕಾದಂತಹ ಬಂಧು ಬಳಗ ಪ್ರೀತಿ ವಿಶ್ವಾಸ ಏನೇನು ಬೇಕೋ ಎಲ್ಲವನ್ನೂ ಕೊಡ್ತಾ ಕೊಡ್ತಾ, ಅವನು ಯಾವುದೇ ಜನ್ಮದಲ್ಲಿರ್ಬೋದು, ಅವನು ಮಾನವನಾಗಿರಬಹುದು, ಪಶು ಆಗಿರಬಹುದು, ಕ್ರಿಮಿ ಕೀಟ ಆಗಿರ್ಬೋದು, ಕಾಣುವ ಪ್ರಾಣಿ ಕಾಣದ ಸೂಕ್ಷ್ಮ ಪ್ರಾಣಿ ಆಗಿರ್ಬೋದು, ಅಂಥದಕ್ಕೆ ಕೊಡೋದು ಬಹಳ ಕಷ್ಟ. ಇಷ್ಟು ಜನ ಬಂದಿದ್ದೀರಿ, ಎಲ್ಲರಿಗೂ ಊಟಕ್ಕೆ ಹಾಕೋಂದ್ರೆ ಬರಬರ ಕೊಟ್ಟರೆ ಸಾಲಾಗಿ ಎಲ್ಲರಿಗೂ ಬಡಿಸಿ ಊಟಕ್ಕೆ ಹಾಕ್ಬೋದು. ಇಲ್ಲೇನೇನೋ ಸಣ್ಣ ಕಣ್ಣಿಗೆ ಕಾಣದ ಕ್ರಿಮಿ ಕೀಟ ಎಲ್ಲ ಇವೆ. ಎಷ್ಟು ಜನ ವಾಲಂಟಿಯರ್ಸ್ ಬಂದಿದ್ದೀರಿ ಇಲ್ಲಿ ಬಂದು ನಿಲ್ಲಿ ಸ್ಟೇಜ್ ಮೇಲೆ, ನಾನು ಹೇಳ್ತೇನೆ, ಇವರಿಗೆಲ್ಲ ಊಟಕ್ಕೆ ಹಾಕಿದ್ದೀರಿ ಸಾಕು, ಇಲ್ಲಿರುವಂತಹ ಎಲ್ಲ ಕ್ರಿಮಿ ಕೀಟಗಳೇನಿವೆ ಅವುಗಳನ್ನೆಲ್ಲ ಕೂಡಿಸಿ ಚೆನ್ನಾಗಿ ಉಪಚಾರ ಮಾಡಿರಿ, ಮಾತಾಡಿಸ್ರಿ, ಅವ್ರಿಗೆ ಏನು ಬೇಕೋ ಕೇಳ್ರಿ ಅಂತ ಹೇಳ್ತೇನೆ. ಒಬ್ಬರು ಮಾಡಿಸ್ಲಿಕ್ಕೆ ಬಂದರೆ ನೋಡೋ ಯಾರಿದ್ದೀರಿ ಗಂಡಸರು? ಸುಲಭನೇ ಅದು ಮಾಡೋದು. ಭಗವಂತನ ಈ ರಾಜ್ಯದೊಳಗೆ ಒಂದು ಅಮೀಬಾದಿಂದ ಆರಂಭ ಮಾಡಿಕೊಂಡು ಡೈನೋಸಾರದವರೆಗೆ ಇರಬಹುದು, ಒಂದು ತೃಣ ಜೀವವನ್ನು ಆರಂಭ ಮಾಡಿಕೊಂಡು ಬ್ರಹ್ಮದೇವರವರೆಗೆ ಪ್ರತಿಯೊಬ್ಬ ಜೀವನಿಗೂ ಅವನವನಿಗೆ ಬೇಕಾದಂತಹ ಆಹಾರ, ಅವನವನಿಗೆ ಬೇಕಾದ ವಿಹಾರ, ಅವನಿಗೆ ಬೇಕಾದಂತಹ ಪರಿಸರ ಎಲ್ಲವನ್ನೂ ಕೊಟ್ಟು ಅವರನ್ನು ರಕ್ಷಣೆ ಮಾಡ್ತಾನೆ. ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ ಇಷ್ಟು ಮಾಡುವ ದೇವರಿಗಾಗಿ ದಿನದೊಳಗೆ ನಿಮ್ಮ ನಿಮ್ಮ ಮನೆಯೊಳಗೆ ನೀವು ಎಷ್ಟು ಹೊತ್ತು ನನಗಾಗಿ ಹಾಕ್ತೀರಿ ಎಂದು ದೇವರ ತಿರುಗಿ ಪ್ರಶ್ನೆ ಕೇಳ್ತಾನೆ. ಈಗ ಬಂದ ಮಾತ್ರಕ್ಕೆ ನಾನು ಎಲ್ಲ ಬಿಟ್ಟು ನಿಮ್ಮನ್ನ ಒಬ್ಬನ್ನೇ ನಿಂದಿರಿಸಿಕೊಂಡು ನೋಡಬೇಕು ತೋರಿಸ್ಬೇಕು ಅಂತಂತೀಯಲ್ಲ, ನೀನು ಎಷ್ಟು ಹೊತ್ತು ನನ್ನ ಸ್ಮರಣೆಯನ್ನು ನಿತ್ಯದಲ್ಲಿ ಮಾಡ್ತೀಯಾ ಹೇಳು, ನನ್ನ ಹಾಡು ಹೇಳ್ತೀಯ, ನನ್ನ ಸ್ತೋತ್ರಗಳನ್ನು ಹೇಳ್ತೀಯ, ನನ್ನ ಶಾಸ್ತ್ರಗಳ ಶ್ರವಣ ಮಾಡ್ತೀಯ, ನನ್ನ ಧ್ಯಾನವನ್ನು ಮಾಡ್ತೀಯ ಹೇಳು, ನನಗಾಗಿ ನೀನು ಸಮಯವನ್ನು ಮೀಸಲಿಟ್ಟರೆ ನಿನಗಾಗಿ ನಾನು ಸಮಯವನ್ನು ಮೀಸಲಿಡ್ತೇನೆ ಅಂತಾನೆ ದೇವರು.